ಹೆಲೋ ಎವ್ರಿವನ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನೆಲ್. ಇವತ್ತಿನ ಒಂದು ವಿಡಿಯೋದಲ್ಲಿ ಎಷ್ಟೊಂದು ವಿಷಯಗಳನ್ನ ಡಿಸ್ಕಸ್ ಮಾಡೋದಿದೆ ಆ್ಯಂಡ್ ಕೆಲವೊಂದು ಕಮೆಂಟ್ಸ್ಗೆ ನಾನು ರಿಪ್ಲೈ ಮಾಡೋದಿದೆ. ಆ್ಯಕ್ಚುಲಿ ಕಮೆಂಟ್ಸಲ್ಲಿ ಕೆಲವೊಂದು ವಿಷಯನ ಡೀಟೇಲಾಗಿ ಹೇಳೋದಕ್ಕಾಗಲ್ಲ, ಹೇಳೋ ರೀತಿಯಲ್ಲಿ ಹೇಳೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಇವತ್ತಿನ ಒಂದು ವಿಡಿಯೋದಲ್ಲಿ ಕೆಲವೊಂದು ಕ್ವಶನ್ಗೆ ನಾನು ಆನ್ಸರ್ ಮಾಡ್ತೀನಿ. ಜೊತೆಯಲ್ಲಿ ವಿತೌಟ್ ಕಾಪಿರೈಟ್ ಫನ್ನಿ ಕ್ಲಿಪ್ಪಿಂಗ್ಸ್ ಫನ್ನಿ ಮ್ಯೂಸಿಕ್ನ ಆ್ಯಡ್ ಮಾಡೋದು ಹೇಗೆ ಅಂತ. ಫನ್ನಿ ಕ್ಲಿಪ್ಪಿಂಗ್ಸ್ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ, ಅದರ ಲಿಂಕ್ನ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡ್ಕೊಳ್ಬೋದು ಫನ್ನಿ ಕ್ಲಿಪ್ಪಿಂಗ್ಸ್ನ ಹೇಗೆ ಆ್ಯಡ್ ಮಾಡೋದು ಅಂತೇಳಿ. ಅದೇ ರೀತಿ ಫನ್ನಿ ಸೌಂಡ್ ಎಫೆಕ್ಟ್ಸ್ನ ಇವಾಗ ಫನ್ನಿಯಾಗಿ ಏನಾದರೂ ಒಂದು ಇನ್ಸಿಡೆಂಟ್ ನಡೆದಾಗ ಅದಕ್ಕೆ ಒಂದು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಬೇಕಾಗುತ್ತೆ. ನಿಮ್ಮ ಬ್ಲಾಗಲ್ಲಿ ಆಗಿರ್ಬೋದು, ಡೈಲಿ ನೀವು ಮಾಡುವಂಥ ವೀಡಿಯೋಸಲ್ಲಾಗಿರ್ಬೋದು, ಈ ರೀತಿಯಲ್ಲಿ ಮಾಡುವಾಗ ಈವನ್ ನೀವು ಟೆಕ್ಕಲ್ಲಿ ಮಾಡ್ತಿದ್ರು ಕೂಡ ನೀವು ಅದನ್ನು ಫನ್ನಿ ವೇನಲ್ಲಿ ಮಾಡ್ತಿದ್ದೀರಾ ಅನ್ನೋದಾದರೆ ಅದರಲ್ಲೂ ಕೂಡ ನೀವು ಇದನ್ನು ಆ್ಯಡ್ ಮಾಡ್ಬೋದು. ಸೊ ನಿಮಗೆ ಇದು ತುಂಬ ವಿಷಯದಲ್ಲಿ ಯೂಸ್ ಆಗುವಂಥ ಒಂದು ಸೌಂಡ್ ಎಫೆಕ್ಟ್ ಆಗಿರುತ್ತೆ. ಆ್ಯಂಡ್ ಇದನ್ನು ಎರಡು ರೀತಿಯಲ್ಲಿ ನಾನು ತೋರಿಸ್ತೀನಿ. ಒಂದು ಬಂದುಬಿಟ್ಟು ನಿಮ್ಮ ಗೂಗಲ್ ಕ್ರೋಮ್ನಲ್ಲಿ ನಿಮ್ಮ ಒಂದು ಏನು YT ಸ್ಟುಡಿಯೋದಲ್ಲಿ ಸಿಗುವಂಥ ಒಂದು ಸೌಂಡ್ಸಲ್ಲಿ. ಆ್ಯಂಡ್ ಸೆಕೆಂಡ್ ಒನ್ ಬಂದುಬಿಟ್ಟು ನಾನು ಇನ್ನೊಂದು ಒಂದು ಅಪ್ಲಿಕೇಶನಲ್ಲಿ ಹೇಗೆ ತಗೊಳ್ಳೋದು ಅಂತ ತೋರಿಸ್ತೀನಿ. ಸೊ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲಿ ಬೆಲ್ಲೈಕನ್ನ ಪ್ರೆಸ್ ಮಾಡಿದ್ರಿಂದ ಹೊಸ ವೀಡಿಯೋ ನೋಟಿಫಿಕೇಶನ್ಗಳು ನಿಮಗೆ ಬರ್ತಾ ಹೋಗುತ್ತೆ. ಆ್ಯಂಡ್ ಯೂಟ್ಯೂಬ್ ರಿಲೇಟೆಡ್ ಏನೇ ನಿಮ್ಮ ಕ್ವೆರೀಸ್ ಇದ್ರು ನನಗೆ ಕಮೆಂಟ್ಸ್ ಮಾಡಿ, ಆದಷ್ಟು ಕಮೆಂಟ್ಸಲ್ಲಿ ರಿಪ್ಲೈ ಮಾಡ್ತೀನಿ. ಆಗಿಲ್ಲದೆ ಇರೋದನ್ನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಮ ಜೊತೆ ರಿಪ್ಲೈ ಮಾಡೋಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ. ಆ್ಯಂಡ್ ತುಂಬ ಜನದ್ದು ಚಾನಲ್ ಪ್ರಮೋಷನ್ ಮಾಡಿ ಅಂತ ಕೇಳ್ತಿದ್ದೀರಾ, ಬಟ್ ಆದಷ್ಟು ಲೈವ್ ಬಂದಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಲೈವಲ್ಲಿ ತುಂಬ ಜನ ಜಾಯ್ನ್ ಆಗಿರ್ತಾರೆ. ಸೊ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ನಾನು ಆವಾಗ ಲೈವಲ್ಲಿ ನಾನು ವಿಡಿಯೋ ಮಾಡೋದ್ರಿಂದ ಬೇರೆಯವರಿಗೆ ಬೇಗ ನಿಮ್ಮ ಚಾನಲ್ ರೀಚ್ ಆಗುತ್ತೆ ಅಂತ ನನಗನ್ಸುತ್ತೆ. ಸೊ ಅದಕ್ಕೋಸ್ಕರ ಆ್ಯಂಡ್ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೀವು ಯಾವಾಗಾದ್ರೂ ಒಂದು ವೀಡಿಯೋಸ್ ನಾವು ನೋಡ್ತಾ ಇದ್ದೀವಿ ಅಂದರೆ ನಾವು ಜಸ್ಟ್ ಮಾತಾಡ್ತಾ ಇದ್ರೆ, ಈವನ್ ನನ್ನ ವಿಡಿಯೋದಲ್ಲಿ ನನಗೆ ಗೊತ್ತಿಲ್ಲ ನಿಮಗೆ ಹೇಗೆ ಅನ್ಸುತ್ತೆ ಅಂತ ನೀವೇ ಹೇಳಬೇಕು. ಯಾಕಂದರೆ ನಾನು ಟೆಕ್ ರಿಲೇಟೆಡ್ ಮಾಡ್ತಾ ಇರ್ತೀನಿ, ನಾನು ಆದಷ್ಟು ವಿಷಯನ ಬೇಗ ರೀಚ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಆ್ಯಂಡ್ ಜಾಸ್ತಿ ನಾನು ಎಫೆಕ್ಟ್ಸ್ ಆಗಿ ಕೊಡೋದಕ್ಕೆ ನನಗೂ ಕೂಡ ಟೈಮ್ ಸಿಗೋದಿಲ್ಲ. ಹಾಗಾಗಿ ನಾನು ಎಷ್ಟಾಗುತ್ತೋ ಅಷ್ಟು ಸಿಂಪಲ್ ವೇನಲ್ಲಿ ನಾನು ನನ್ನ ವಿಡಿಯೋನ ಮಾಡಿ ಎಡಿಟಿಂಗ್ ಮಾಡಿ ನಿಲ್ಲಿಸಿರ್ತೀನಿ. ಎಷ್ಟೋ ಜನ ವಿಡಿಯೋ ಎಡಿಟಿಂಗ್ನಲ್ಲೇ ಅವರ ವಿಡಿಯೋ ಚೆನ್ನಾಗಿ ರನ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ, ಚೆನ್ನಾಗಿ ಸಬ್ಸ್ಕ್ರೈಬರ್ ಬೇಸ್ ಸಿಗ್ತಾ ಹೋಗುತ್ತೆ. ಸೊ ಎಷ್ಟು ನಮ್ಮ ಎಡಿಟಿಂಗ್ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂದರೆ ಎಷ್ಟೊಂದು ಜನ ಎಡಿಟಿಂಗ್ಗೋಸ್ಕರನೇ ಅವರ ವೀಡಿಯೋಸ್ನ ನೋಡ್ತಾ ಇರ್ತಾರೆ. ಸೊ ಅದಕ್ಕೋಸ್ಕರ ನಮಗೆ ಈ ಥರ ಸೌಂಡ್ ಎಫೆಕ್ಟ್ಸ್ ಆಗಿರ್ಬೋದು, ಎಕ್ಸ್ಟ್ರಾ ಕ್ಲಿಪ್ಪಿಂಗ್ಸ್ ಆಗಿರ್ಬೋದು, ವಿಡಿಯೋ ಕ್ಲಿಪ್ಪಿಂಗ್ಸ್ ಆಗಿರ್ಬೋದು, ಸೌಂಡ್ ಎಫೆಕ್ಟ್ಸ್ ಆಗಿರ್ಬೋದು, ಪ್ರತಿಯೊಂದು ಕೂಡ ತುಂಬ ಮ್ಯಾಟರ್ ಆಗುತ್ತೆ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಎರಡು ಥರದ್ದು ನಾನು ಹೇಳಿದೆ, ನಾನು ವೀಡಿಯೋಸ್ನ ನಿಮಗೆ ತೋರಿಸ್ತೀನಿ. ಎರಡು ಥರದಲ್ಲಿ ಯಾವ ರೀತಿ ಸಾಂಗ್ನ ಹಾಕೋದು ತೋರಿಸ್ತೀನಿ. ಸೊ ಫಸ್ಟ್ ನೋಡ್ಕೊಂಬರೋಣ, ಅದಾದಮೇಲೆ ಮತ್ತೆ ನನಗೆ ಸಿಗ್ತೀನಿ. ಫಸ್ಟ್ ಬಂದುಬಿಟ್ಟು ನಾನು ಗೂಗಲ್ ಕ್ರೋಮ್ನಲ್ಲಿ ನಿಮ್ಮ ಒಂದು ಸ್ಟುಡಿಯೋದಲ್ಲಿ ಹೇಗೆ ತಗೊಳ್ಳೋದು ಅಂತ ತೋರಿಸ್ತೀನಿ. ಗೂಗಲ್ ಕ್ರೋಮ್ನಲ್ಲಿ ನಿಮ್ಮ ಒಂದು ಚಾನಲ್ನ ಓಪನ್ ಮಾಡ್ಕೊಳ್ಳಿ. ಇದರೊಳಗಡೆ ಲಾಸ್ಟ್ ಒಂದು ಆಪ್ಷನ್ ಇದೆ, ಅದು ಬಂದುಬಿಟ್ಟು ನಿಮ್ಮ ಮ್ಯೂಸಿಕ್ ಲೈಬ್ರರಿ, ಸಾಂಗ್ಸ್ ಲೈಬ್ರರಿ ಸಮಥಿಂಗ್ ಏನೋ ಟೈಟಲ್ ಇದೆ, ಬಟ್ ಲಾಸ್ಟ್ ಆಪ್ಷನ್ ಇರುತ್ತೆ ನೋಡಿ, ಮ್ಯೂಸಿಕ್ ಸಿಂಬಲ್ ಇರುತ್ತೆ. ಸೊ ಅದರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ಸಾಂಗ್ಸ್ಗಳು ಬರ್ತಾ ಹೋಗುತ್ತೆ. 663 ಮೇ ಬಿ ಪೇಜಸ್ ಏನೋ ಅದರೊಳಗಡೆ ನಿಮಗೆ ಸಿಗುತ್ತೆ. ಸಾಂಗ್ಸ್ ಬೇಕಾದಷ್ಟು ಸಾಂಗ್ಸ್ಗಳು, ಇದು ಸಾಂಗ್ಸ್ ಬೇಕಿದ್ರೆ. ಬಟ್ ನಿಮಗೆ ಸೌಂಡ್ ಎಫೆಕ್ಟ್ಸ್ ಬೇಕಂತಂದರೆ ಪಕ್ಕದಲ್ಲಿದೆ ಈ ಸಾಂಗ್ ಫಸ್ಟ್ ಒಂದು ಆಪ್ಷನ್ ಇದೆ, ಆ್ಯಂಡ್ ಸೆಕೆಂಡ್ ಒನ್ನಲ್ಲೇ ಸೌಂಡ್ ಎಫೆಕ್ಟ್ಸ್ ಅಂತ ಇರುತ್ತೆ. ಸೊ ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ಬೇಕಾದಷ್ಟು ಸೌಂಡ್ ಎಫೆಕ್ಟ್ಸ್ ಕೂಡ ಸಿಗುತ್ತೆ. ಬಟ್ ನಿಮಗೆ ಇದರಲ್ಲಿರೋ ಸೌಂಡ್ ಎಫೆಕ್ಟ್ಸ್ ನಿಮಗೆ ಸಾಕಾಗ್ತಾ ಇಲ್ಲ, ಅಥವಾ ನಮಗೆ ಬೇಕಾಗಿರೋ ಥರ ಎಕ್ಸ್ಪೆಕ್ಟೆಡ್ ಸೌಂಡ್ ಎಫೆಕ್ಟ್ಸ್ ಇದರಲ್ಲಿ ಇಲ್ಲ ಅನ್ನೋದಾದರೆ ನಾನು ನಿಮಗೆ ಬೇರೆ ಒಂದು ಆ್ಯಪ್ನಲ್ಲಿ ಕೂಡ, ಅಪ್ಲಿಕೇಶನಲ್ಲಿ ಕೂಡ, ಅಥವಾ ವೆಬ್ಸೈಟ್ನಲ್ಲಿ ಕೂಡ ನಿಮಗೆ ಹೇಗೆ ನಾನು ತಗೊಳ್ಳೋದು ಸಾಂಗ್ನ ಸೌಂಡ್ ಎಫೆಕ್ಟ್ಸ್ ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಕೆಲವೊಂದು ಸೌಂಡ್ ಎಫೆಕ್ಟ್ಸ್ ನಾನು ಇದರಲ್ಲಿ ನಿಮಗೆ ಪ್ಲೇ ಮಾಡಿ ತೋರಿಸ್ತೀನಿ, ಬಟ್ ತುಂಬ ಲಾಂಗ್ ಇದೆ ಅಂತ ಅನ್ನಿಸ್ತು, ಆ್ಯಂಡ್ ನಾಟ್ ಸೋ ಫನ್ನಿ ಅಂತ ಕೂಡ ಅನ್ನಿಸ್ತು. ಅದಕ್ಕೋಸ್ಕರ ನಾನು ಇದರಲ್ಲಿ ಜಸ್ಟ್ ನಿಮಗೆ ಯಾವ್ದಾದ್ರು ಬೇಕಾದರೆ ಕೂಡ ನೀವು ಯೂಸ್ ಮಾಡ್ಬೋದು. ಆ್ಯಂಡ್ ಬೇಡ ಅಂತ ಅನ್ನೋರಿಗೆ ಬೇರೆ ರೀತಿ ಒಂದು ನಾನು ಇನ್ನೊಂದು ವೆಬ್ಸೈಟ್ನಲ್ಲಿ ಕೂಡ ಹೇಗೆ ತಗೊಳ್ಳೋದು ಅನ್ನೋದು ಕೂಡ ತೋರಿಸ್ತೀನಿ. ಅದು ಕೂಡ ಫ್ರೀ ಆ್ಯಂಡ್ ತುಂಬ ಈಸಿ ಇದೆ. ಗೂಗಲ್ನಲ್ಲಿ ನೀವು ಕ್ರೋಮ್ನಲ್ಲಿ ನೋ ಕಾಪಿರೈಟ್ ಫನ್ನಿ ಸೌಂಡ್ ಎಫೆಕ್ಟ್ಸ್ ಅಂತ ಕೊಟ್ಟರೆ ನಿಮಗೆ ಒಂದು ಪೇಜ್ ಓಪನ್ ಆಗುತ್ತೆ. ಸೊ ಇದರೊಳಗಡೆ ಬೇಕಾದಷ್ಟು ಅಪ್ಲಿಕೇಶನ್ಸ್ ಇದೆ, ವೆಬ್ಸೈಟ್ಸ್ ಇದೆ, ಬಟ್ ಇದರಲ್ಲಿ ಫಸ್ಟ್ ಆಪ್ಷನ್ ಬಂದುಬಿಟ್ಟು ಪಿಕ್ಸಬೇ ಅಂತ ಇದೆ. ಸೊ ಪಿಕ್ಸಬೇನಲ್ಲಿ ನಿಮಗೆ ಬೇಕಾದಷ್ಟು ವಿಡಿಯೋ ಕ್ಲಿಪ್ಪಿಂಗ್ಸ್ ಆಗಿರ್ಬೋದು, ಸಾಂಗ್ಸ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಇದರಲ್ಲಿ ಅವೈಲೇಬಲ್ ಇದೆ. ಸೊ ಇದನ್ನು ನೀವು ಡೌನ್ಲೋಡ್ ಮಾಡೋಕ್ಕೆ ಪಕ್ಕದಲ್ಲೇ ಒಂದು ಸಿಂಬಲ್ ನಿಮಗೆ ಕಾಣಿಸ್ತಾ ಇದೆ, ಡೌನ್ಲೋಡ್ ಅನ್ನೋ ಆಪ್ಷನ್ ಇದೆ. ಸೊ ಬೇಕಾದಷ್ಟು ಸೌಂಡ್ ಎಫೆಕ್ಟ್ಸ್ ಇದೆ, ನಿಮಗೆ ನಿಜವಾಗ್ಲೂ ಚೆನ್ನಾಗಿರುವಂಥ ಸೌಂಡ್ ಎಫೆಕ್ಟ್ಸ್ಗಳು ನಿಮಗೆ ಇದರಲ್ಲಿ ಸಿಗುತ್ತೆ. ಆ್ಯಂಡ್ 27 ಪೇಜಸ್ ಕೆಳಗಡೆ ತೋರಿಸ್ತಿದೆ ನೋಡಿ, 1/27 ಅಂತ. ನೆಕ್ಸ್ಟ್ ಪೇಜ್ ಬೇಕಾದರೆ ನೆಕ್ಸ್ಟ್ ಪೇಜಿಗೆ ನೀವು ಹೋಗ್ಬೋದು. ಸೊ ನನಗೆ ಅನ್ನಿಸ್ದಾಗೆ ತುಂಬಾ ಆಪ್ಷನ್ ಆಯಿತು ಅಂತ ನನಗೆ ಅನಿಸುತ್ತೆ. ಆ್ಯಂಡ್ ನಿಮ್ಮ ಡೈಲಿ ವ್ಲಾಗ್ನಲ್ಲಾಗಿರ್ಬೋದು, ಅಥವಾ ನೀವು ಯಾವುದೋ ಒಂದು ಮಾತಾಡ್ತಿರೋವಂಥ ಒಂದು ವೀಡಿಯೋ ಆಗಿರ್ಬೋದು, ಎದುರುಗಡೆ ಏನು ನೀವು ಫೇಸ್ ತೋರಿಸಿ ಮಾಡ್ತಾ ಇರೋಂಥ ಒಂದು ವೀಡಿಯೋ ಆಗಿದ್ರೂ ಕೂಡ
ಜಸ್ಟ್ ನೀವೊಂದು ಫನ್ನಿ ಕ್ಲಿಪ್ಪಿಂಗ್ಸ್ ಅದರಲ್ಲಿ ಮಧ್ಯದಲ್ಲಿ ನೀವು ತಮಾಷೆಯಾಗಿ ಮಾತಾಡ್ತೀರಾ ಅನ್ನೋದಾದರೆ ಅದರಲ್ಲಿ ಕೂಡ ನೀವು ಫನ್ನಿ ಒಂದು ಸೌಂಡ್ಸ್ನ ಆ್ಯಡ್ ಮಾಡ್ಬೋದು. ಸೊ ಪಕ್ಕದಲ್ಲಿ ಇರುವ ಒಂದು ಡೌನ್ಲೋಡ್ ಅನ್ನೋ ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ನಿಮಗೆ ಸ್ಕ್ರೀನ್ ಮೇಲೆ ಡೌನ್ಲೋಡ್ ಆಗೋದನ್ನು ಕೂಡ ತೋರಿಸ್ತಾ ಹೋಗುತ್ತೆ. ಸೊ ನಾನು ಅದನ್ನು ಕೂಡ ಇಲ್ಲಿ ತೋರಿಸ್ತೀನಿ ಯಾವ ರೀತಿ ಡೌನ್ಲೋಡ್ ಆಗುತ್ತೆ ಅಂತ ಹೇಳಿಬಿಟ್ಟು. ಆ್ಯಂಡ್ ನಿಮಗೆ ಇವಾಗಲೇ ಯೂಸ್ ಆಗಬೇಕು ಅಥವಾ ಒಂದೇ ಸರಿ ಡೌನ್ಲೋಡ್ ಮಾಡಿ ಇಟ್ಕೊಳ್ಬೇಕು ಅಂತ ನಾನು ಹೇಳ್ತಾ ಇಲ್ಲ. ನಿಮಗೆ ಯಾವಾಗ ಬೇಕೋ ಆವಾಗ ಡೌನ್ಲೋಡ್ ಮಾಡಿ ಇಟ್ಕೊಳ್ಬೋದು ಇದನ್ನು. ಅಥವಾ ನೀವು ನೀವು ಎಡಿಟಿಂಗ್ ಮಾಡ್ತಾ ಇರ್ತಿರಲ್ಲ ಅಂಥ ಟೈಮಲ್ಲಿ ಇದಕ್ಕೆ ಅನ್ನಿಸ್ತು ಹಾಕ್ಬೋದು ಅಂದರೆ ತಕ್ಷಣ ಹೋಗಿ ನೀವು ಗೂಗಲ್ ಕ್ರೋಮ್ನಲ್ಲಿ ಓಪನ್ ಮಾಡಿ ಇದನ್ನು ಡೌನ್ಲೋಡ್ ಮಾಡ್ಕೊಂಡು ತಕ್ಷಣ ನೀವು ಇದಕ್ಕೆ ಆ್ಯಡ್ ಮಾಡ್ಬೋದು. ಏನಿಲ್ಲ, ನಿಮ್ಮ ಮೈ ಮ್ಯೂಸಿಕಲ್ಲಿ ಹೋಗಿ ಇದು ಸೇವ್ ಆಗಿರುತ್ತೆ. ಮೇ ಬಿ ಎಷ್ಟೋ ಜನಕ್ಕೆ ಇದು ಕೂಡ ಸಿಗದೇನೂ ಕೂಡ ಇರ್ಬೋದು. ಸೊ ಇದನ್ನ ಏನು ನೀವು ಡೌನ್ಲೋಡ್ ಅನ್ನೋ ಆಪ್ಷನ್ ಕೊಟ್ಟಿರ್ತೀರಲ್ಲ ಅದು ಡೌನ್ಲೋಡ್ ಆಗಿರೋದು ನಿಮ್ಮ ಒಂದು ಫೋನಲ್ಲಿ ಮೈ ಮ್ಯೂಸಿಕ್ ಅಂತ ಒಂದು ಆ್ಯಪ್ ಇರುತ್ತೆ. ಸೊ ನಿಮ್ಮ ಫೋನಲ್ಲಿ ಇರೋಂಥ ಸಾಂಗ್ಗಳಿರುತ್ತಲ್ಲ ಆ ಒಂದು ಆ್ಯಪ್ ಅದರೊಳಗಡೆ ಹೋಗಿ ಇದು ಸೇವ್ ಆಗಿರುತ್ತೆ. ಸೊ ನಾನು ಡೌನ್ಲೋಡ್ ಕೊಟ್ಟರೆ ಇಲ್ಲ ಆರಾಮಾಗಿ ಫ್ರೀ ಡೌನ್ಲೋಡ್ ಆ್ಯಂಡ್ ಕ್ವಿಕ್ಕಾಗಿ ಡೌನ್ಲೋಡ್ ಆಗೋಗುತ್ತೆ. ಸೊ ನೋಡ್ಕೊಂಬಂದರೆ 2 ಥರದಲ್ಲಿ ನಾನು ತೋರಿಸ್ತೆ. ಒಂದು ನಾವು YT ಸ್ಟುಡಿಯೋದಲ್ಲಿ ಮೀನ್ಸ್ ಗೂಗಲ್ ಕ್ರೋಮ್ನಲ್ಲಿ ನಮ್ಮ ಚಾನಲ್ನ ಓಪನ್ ಮಾಡ್ಕೊಳ್ಬೇಕು. ಅದರಲ್ಲಿ ಸಿಗುವಂಥ YT ಯೂಟ್ಯೂಬ್ನವರು ಏನು ಕೊಟ್ಟಿದ್ದಾರೆ ಲೈಬ್ರರಿ, ಸಾಂಗ್ಸ್ ಲೈಬ್ರರಿ ಇದೆ, ಅದರೊಳಗೆ ತೊಗೊಳ್ಳುವಂಥದ್ದು. ಬಟ್ ಅದರಲ್ಲಿ ಕೆಲವೊಂದು ಸ್ವಲ್ಪ ಲಾಂಗ್ ಇದೆ ಆ್ಯಂಡ್ ನಿಮಗೆ ಬೇಕಾಗಿರೋ ಥರದ್ದು ಮೇ ಬಿ ವೀಡಿಯೋಸ್ ಸೌಂಡ್ ಎಫೆಕ್ಟ್ಸ್ ಅದರಲ್ಲಿ ಸಿಗದೇನೂ ಇರ್ಬೋದು. ಸೊ ನಿಮಗೆ ಅದರಲ್ಲಿ ಸಿಗದೇ ಇರೋವಂಥ ಸೌಂಡ್ ಎಫೆಕ್ಟ್ಸ್ ಅಕಸ್ಮಾತ್ ಸಿಗ್ತಾಯಿಲ್ಲ, ನೀವು ಎಕ್ಸ್ಪೆಕ್ಟ್ ಮಾಡಿರೋ ಥರ ಮ್ಯೂಸಿಕ್ ಸಿಗ್ತಾಯಿಲ್ಲ ಅಂತ ಅಂದಾಗ ಸೆಕೆಂಡ್ ಆಪ್ಷನ್ ಕೂಡ ನಾನು ತೋರಿಸಿದ್ದೀನಿ ನಿಮಗೆ, ಪಿಕ್ಸಾಬೆನಲ್ಲಿ ಹೇಗೆ ತೊಗೊಳ್ಳೋದಂತ. ನಾರ್ಮಲ್ ಆಗಿ ಗೂಗಲಲ್ಲಿ ಸರ್ಚ್ ಮಾಡಿ ವಿತೌಟ್ ಕಾಪಿರೈಟ್ ಸೌಂಡ್ ಎಫೆಕ್ಟ್ಸ್, ಫನಿ ಸೌಂಡ್ ಎಫೆಕ್ಟ್ಸ್ ಆನ್ ಫಾರ್ ಯೂಟ್ಯೂಬ್ ಅಂತಾನೋ ಏನಾದರೂ ಒಂದು ಸರ್ಚ್ ಮಾಡಿ ಡೈರೆಕ್ಟಾಗಿ ತೋರಿಸುತ್ತೆ. ಸೊ ಪಿಕ್ಸಾಬೆನಲ್ಲಿ ಬೇಕಾದಷ್ಟು, ಪಿಕ್ಸಾಬೆನಲ್ಲಿ ನೀವು ವಿಡಿಯೋ ಕ್ಲಿಪ್ಪಿಂಗ್ಸ್ ಕೂಡ ತೊಗೊಳ್ಬೋದು. ಅದು ಕೂಡ ಅಷ್ಟೇ ವಿತೌಟ್ ಕಾಪಿರೈಟ್ ವಿಡಿಯೋ ಕ್ಲಿಪ್ಪಿಂಗ್ ಫಾರ್ ಯೂಟ್ಯೂಬ್ ಅಂತ ತೊಗೊಳ್ಬೋದು. ಸೊ ಇದನ್ನು ನಾನು ಆಲ್ರೆಡಿ ತೋರಿಸಿದ್ದೀನಿ, ಯಾವ್ಯಾವ ಥರದ್ದು ಡೌನ್ಲೋಡ್ ಮಾಡೋದು ಕೂಡ ತೋರಿಸಿದ್ದೀನಿ. ಸೊ ಅದನ್ನು ಕೂಡ ನೀವು ಹೋಗಿ ವಾಚ್ ಮಾಡ್ಬೋದು. ಇದರಲ್ಲಿ ನಿಮಗೆ ಬೇಕಾಗಿರೋಂಥ ಸೌಂಡ್ ಎಫೆಕ್ಟ್ಸ್ ಸಿಗುತ್ತೆ ಅಂತ ನನಗೆ ಅನ್ನಿಸ್ತು, ಸಿಕ್ಕಿದೆ ಅಂತ ನನಗೆ ಅನ್ನಿಸ್ತು. ಯಾಕಂದರೆ ಎಲ್ಲ ಫನಿ ರಿಲೇಟೆಡ್ ಎಲ್ಲದೂ ಕೂಡ ಇದೆ. ಇನ್ನೂ ಬೇಕು ಅಂದರೆ ನೀವು ಇನ್ನೂ ಕೆಲವೊಂದು ಆ್ಯಪ್ಸ್ ನಾನು ತೋರಿಸ್ತೆ, ಬೇರೆ ಬೇರೆ ಥರದ್ದೆಲ್ಲ ಇದೆ. ಕಾಪಿರೈಟ್ ವಿತೌಟ್ ಕಾಪಿರೈಟ್ ನಾವು ಸರ್ಚ್ ಮಾಡಿದಾಗ ಬೇರೆ ಬೇರೆ ಆ್ಯಪ್ ಕೂಡ ಇದೆ, ಬೇರೆ ಬೇರೆ ಮೀನ್ಸ್ ವೆಬ್ಸೈಟ್ಗಳಿಗೆ ಕೂಡ ಇದೆ. ಅದರಲ್ಲಿ ಕೂಡ ನೀವು ಡೌನ್ಲೋಡ್ ಮಾಡ್ಕೊಳ್ಬೋದು. ಡೌನ್ಲೋಡ್ ಏನಿಲ್ಲ, ಪಕ್ಕದಲ್ಲಿ ಡೌನ್ಲೋಡ್ ಅಂತ ಆಪ್ಷನ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಡೌನ್ಲೋಡ್ ಆಗೋಗುತ್ತೆ. ಸೊ ಇದು ತುಂಬ ಈಸಿ ಇರುತ್ತೆ. ಆ್ಯಂಡ್ ಇವಾಗ ನಿಮ್ಮ ಕೆಲವೊಂದು ಕ್ವಶನ್ಸ್ಗೆ ನಾನು ಆನ್ಸರ್ ಮಾಡ್ತೀನಿ ಅಂತ ಹೇಳಿದೆ. ಫಸ್ಟ್ ಬಂದ್ಬಿಟ್ಟು ಏನಂತಂದರೆ ಕೆಲವರು ಕೇಳ್ತಾ ಇದ್ರು, ಲಾಂಗ್ ವಿಡಿಯೋಗಳಲ್ಲಿ ಸೌಂಡ್ಸ್ ಯೂಸ್ ಮೀನ್ಸ್ ಸಾಂಗ್ಸ್ನ ಯೂಸ್ ಮಾಡಿರ್ತಾರೆ, ಪಿಕ್ಚರ್ ಸಾಂಗ್ಸ್ನ. ಬಟ್ ಅವರಿಗೆ ಯಾಕೆ ಕಾಪಿರೈಟ್ ಬರಲ್ಲ, ನಾವು ಯೂಸ್ ಮಾಡಿದ್ರೆ ಯಾಕೆ ಬರುತ್ತೆ ಅಂತ. ಸೊ ನಿಮಗೆ ನಾನು ಲಾಸ್ಟ್ ಟೈಮ್ ಯಾರೋ ಒಬ್ರು ಕೇಳಿದ್ರು, ಅವರಿಗೆ ಕೂಡ ನಾನು ಕ್ಲಿಯರ್ ಮಾಡಿದ್ದೆ. ಏನಂತ ಅಂದರೆ ನೀವು ಯೂಟ್ಯೂಬ್ ಪ್ರೀಮಿಯಂ ತೊಗೊಳ್ಬೇಕು. ಪ್ರೀಮಿಯಂ ಅಂತ ಒಂದು ಆಪ್ಷನ್ ಇದೆ ಯೂಟ್ಯೂಬ್ ಪ್ರೀಮಿಯಂ. ಸೊ ಅದರೊಳಗಡೆ ನಿಮಗೆ ಸಾಂಗ್ಸ್ ಹಾಕೋದಕ್ಕಾಗಲಿ ಕೆಲವೊಂದು ಸೌಂಡ್ಸ್ ಯೂಸ್ ಮಾಡೋದಕ್ಕಾಗಲಿ ಯಾವುದೇ ರೀತಿ ನಿಮಗೆ ಅಬ್ಜೆಕ್ಷನ್ ಇರಲ್ಲ, ಮೀನ್ಸ್ ಯಾವುದೇ ರೀತಿ ಕಾಪಿರೈಟ್ ಕ್ಲೈಮ್ ಆಗೋದಿಲ್ಲ. ನೀವು ಅದನ್ನು ತೊಗೊಂಡಿದ್ರೆ ಅದು ಪರ್ಚೇಸ್ ಮಾಡಬೇಕು. ಪರ್ ಮಂತ್ ಇಷ್ಟು ಅಂತ ನಿಮಗೆ ಅದರಲ್ಲಿ ಅಮೌಂಟ್ ಇರುತ್ತೆ. ಸೊ ಅದನ್ನು ಅದೇನು ನೀವು ಯೂಟ್ಯೂಬ್ ಪ್ರೀಮಿಯಂ ಏನು ತೊಗೊಳ್ತಿರಲ್ಲ ಅದರಲ್ಲಿ ಅದು ಸಜೆಸ್ಟ್ ಮಾಡ್ತಾ ಹೋಗುತ್ತೆ. ಸೊ ನೀವು ಯಾವ ರೀತಿಯಾಗಿ ತೊಗೊಳ್ಬೇಕು, ಎಷ್ಟು ಅಮೌಂಟ್ ಕಟ್ಟಾಗುತ್ತೆ ಪ್ರತಿ ತಿಂಗಳು ಅದೆಲ್ಲದೂ ಇರುತ್ತೆ. ಮೇ ಬಿ ಅದು ಅದಾಗದೆ ಕಟ್ಟಾಗಿ ನಡೆಯುವಂಥ ಪ್ರೊಸೀಜರ್ ಕೂಡ ಇರುತ್ತೆ. ಸೊ ಅದನ್ನು ನೀವು ತಗೊಂಡ್ರೆ ನಿಮಗೆ ನಿಮ್ಮ ಚಾನಲ್ನಲ್ಲಿ ನಿಮ್ಮ ವಿಡಿಯೋಗೆ ಯಾವುದೇ ರೀತಿ ಫಿಲ್ಮ್ ಸಾಂಗ್ ಆಗಿರ್ಬೋದು, ಕೆಲವೊಂದು ಸೌಂಡ್ ಎಫೆಕ್ಟ್ಸ್ ಆಗಿರ್ಬೋದು, ಸಾಂಗ್ಗಳಾಗಿರ್ಬೋದು, ನೀವು ಆರಾಮಾಗಿ ಯೂಸ್ ಮಾಡ್ಬೋದು, ಯಾವುದೇ ರೀತಿ ಕಾಪಿರೈಟ್ ಬರೋದಿಲ್ಲ. ಆ್ಯಂಡ್ ಇನ್ನೊಬ್ರು ಕೇಳ್ತಾ ಇದ್ರು, ಶಾರ್ಟ್ಸ್ನಲ್ಲಿ ಫಿಲ್ಮ್ ಸಾಂಗ್ಸ್ನ ಯೂಸ್ ಮಾಡಿದ್ರೆ ಯಾವುದೇ ರೀತಿ ಕಾಪಿರೈಟ್ ಬರೋದಿಲ್ವಾ, ಯಾಕೆ ಹೇಗೆ ಅಂತ ಹೇಳ್ಬಿಟ್ಟು. ಸೊ ಶಾರ್ಟ್ಸ್ಗೆ ಕಾಪಿರೈಟ್ ಬರೋದಿಲ್ಲ, ಯಾಕಂದರೆ ಶಾರ್ಟ್ಸ್ ಇರೋದೇನೆ ನಾವು ಫಿಲ್ಮ್ ಸಾಂಗ್ಗಳಿಗೆ ರೀಲ್ಸ್ ಮಾಡೋದಕ್ಕೆ, ಅಥವಾ ಈಗೇನು ಇನ್ಸ್ಟಾಗ್ರಾಮಲ್ಲಿ ಕೆಲವರು ರೀಲ್ಸ್ ಮಾಡ್ತಾರೆ, ಫೇಸ್ಬುಕ್ಕಲ್ಲಿ ರೀಲ್ಸ್ ಅದೇ ರೀತಿ ಯೂಟ್ಯೂಬಲ್ಲಿ ರೀಲ್ಸ್ ಮಾಡೋದಕ್ಕೆ ಅಂತಲೇ ಶಾರ್ಟ್ಸ್ ಇದೆ. ಆ್ಯಂಡ್ ಶಾರ್ಟ್ಸಲ್ಲಿ ಸಿಗೋವಂಥ ಸಾಂಗ್ಗಳು, ಶಾರ್ಟ್ಸ್ ಬಿಟ್ಟು ಬೇರೆದು ಹೇಳ್ತಾರೆ ನಾನು, ಶಾರ್ಟ್ಸಲ್ಲೇ ಸಿಗೋವಂಥ ಸಾಂಗ್ಗಳಿಗೆ ನೀವು ವಿಡಿಯೋಸ್ ಮಾಡಿದ್ದೆ ಆದರೆ ನಿಮಗೆ ಯಾವುದೇ ರೀತಿ ಕಾಪಿರೈಟ್ ಬರೋದಿಲ್ಲ. ಸೊ ಯಾರಾದರೂ ಶಾರ್ಟ್ಸ್ ಮಾಡ್ತಿದ್ದಾರೆ ಅಂದರೆ ಆದಷ್ಟು ಆ ಥರದ್ದು ಸಾಂಗ್ಗಳಿಗೆ ನೀವು ಕೂಡ ಶಾರ್ಟ್ಸ್ನ ಮಾಡ್ಬೋದು. ನಿಮಗೆ ಕಾಪಿರೈಟ್ ಭಯ ಇತ್ತು ಅಂದರೆ ಬೇರೆ ಯಾರಾದರೂ ಮಾಡ್ತಿದ್ದಾರೆ ಆಲ್ರೆಡಿ, ಸೊ ಅದಕ್ಕೆ ನಾವು ಮಾಡ್ಬೋದು ಅಂತ ಅನ್ಸಿದ್ರೆ ಸೊ ನೀವು ಮಾಡ್ಬೋದು. ಆ್ಯಂಡ್ ಕಾಪಿರೈಟ್ ತುಂಬ ನಾನು ಯಾವಾಗ ಹೇಳ್ತಿದ್ದು, ಕಾಪಿರೈಟಿಂದ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಯಾವಾಗ ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಬರುತ್ತೆ ಅದಷ್ಟೇ ನಿಮಗೆ ಪ್ರಾಬ್ಲಮ್ ಆಗುತ್ತೆ, ಕಾಪಿರೈಟಿಂದ ಏನೂ ನಿಮಗೆ ತೊಂದರೆ ಆಗೋದಿಲ್ಲ. ಸೊ ಇದಿಷ್ಟು ತುಂಬ ಜನ ಕೇಳಿದಂಥ ಕ್ವಶನ್, ಅದು ಶಾರ್ಟ್ಸ್ ಬಗ್ಗೆ ಸಾಂಗ್ ರಿಲೇಟೆಡ್ ತುಂಬ ಜನ ಕೇಳಿದ್ರು, ಕಾಪಿರೈಟ್ ಬರಲ್ವಾ ಅನ್ನೋದ್ರ ಬಗ್ಗೆ. ಸೊ ಇವಾಗ ನಿಮಗೆ ಕ್ಲಿಯರ್ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಆ್ಯಂಡ್ ಲಾಂಗ್ ವಿಡಿಯೋ ಬೆಸ್ಟಾ ಶಾರ್ಟ್ ವಿಡಿಯೋ ಬೆಸ್ಟಾ ಅಂತ ಒಬ್ರು ಕೇಳಿದ್ರು. ಸೊ ಎರಡೂ ಕೂಡ ಬೆಸ್ಟನ್ನೇ. ನಿಮಗೆ ನಿಮ್ಮ ಚಾನಲಲ್ಲಿ ಯಾವುದು ಚೆನ್ನಾಗಿ ಕೊಡ್ತಿದೆ ಅದನ್ನು ಮಾಡಿ, ನಾನು ಅಷ್ಟೇ ಹೇಳೋದು. ಯಾಕಂದರೆ ಕೆಲವ್ರದ್ದು ಲಾಂಗ್ ವಿಡಿಯೋ ಚೆನ್ನಾಗಿ ಕೊಡುತ್ತೆ, ಕೆಲವ್ರದ್ದು ಶಾರ್ಟ್ಸ್ ವಿಡಿಯೋ ಚೆನ್ನಾಗಿ ಕೊಡುತ್ತೆ. ಆ್ಯಂಡ್ ಶಾರ್ಟ್ಸ್ ವಿಡಿಯೋ ಮಾಡ್ತಿದ್ದೀನಿ ಅಂತಂದರೆ ಆದಷ್ಟು ಸಾಂಗ್ಗಳಿಗೆ ನೀವೇನಾದರೂ ಒಂದು ಇಮೇಜ್ ಹಾಕ್ತಿದ್ದೀರಾ, ಒಂದು ಸುಮ್ಮನೆ ಒಂದು ಸೀನ್ ಎಲ್ಲೋ ಹೋಗಿರೋದೊಂದು ಪಿಕ್ಚರ್ಸ್ ಅಪ್ಲೋಡ್ ಮಾಡ್ತಿದ್ದೀರಾ ಅಂತಂದರೆ ಸಾಂಗ್ ಯಾವುದು ಟ್ರೆಂಡಿಂಗಲ್ಲಿದೆ ಅದನ್ನು ತಗೊಳ್ಳಿ, ಚೆನ್ನಾಗಿ ವ್ಯೂಸ್ ಬರುತ್ತೆ. ಆ್ಯಂಡ್ ಲಾಂಗ್ ವೀಡಿಯೋಸ್ಗೆ ನಾನು ಅದಕ್ಕೆ ಬೇಕಾದಷ್ಟು ಟಿಪ್ಸ್ ಕೊಟ್ಟಿದ್ದೀನಿ. ನನ್ನ ಬೇರೆ ವೀಡಿಯೋಸ್ನ ನೋಡಿ ವ್ಯೂಸ್ ಹೇಗೆ ತೊಗೊಳ್ಳೋದು ಅನ್ನೋದ್ರ ಬಗ್ಗೆ ಸೊ ಅದರಲ್ಲೆಲ್ಲ ಕ್ಲಿಯರ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಇದಿಷ್ಟು ಇವತ್ತಿನ ಒಂದು ವಿಷಯ ಆಗಿತ್ತು. ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿರೋ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಚೆಕ್ ಕೇರ್, ಬಾಯ್.